ಶುದ್ಧ, ರೈತನ ಮನ ಶುದ್ಧ, ರೈತನ ತನು ಶುದ್ಧ, ರೈತನ ಮನ ಶುದ್ಧ. ಈ ರೈತನ ಭಾವ ಎಂದೆಂದಿಗೂ ಪರಿಶುದ್ಧ. ಆದರೆ ಈ ರಾಜಕಾರಣಿಗಳ ಕೈಗೆ ಸಿಕ್ಕು ರೈತ ವಿಲನೆ ಒದ್ದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಆ ರಾಜಕಾರಣಿಗಳಿಗೇನು ಗೊತ್ತು ಈ ರೈತನ ತಾಕತ್ತು? ಏ ರಾಜಕಾರಣಿ, ಈ ರೈತ ಸಿಡಿದೆದ್ದರೆ ಕುರ್ಲಾಪುರದಂತಹ 100 ಸ್ಟ್ರೈಕ್ಗಳು ಒಂದೇ ಬಾರಿಗೆ ಆ ನಿಮ್ಮ ವಿಧಾನಸೌಧದ ಮುಂದೆ ಮಾಡುವಂತಹ ತಾಕತ್ತು ಇರೋದು ಈ ಹಸಿರು ಸೇನೆಯ ರಾಜ ರೈತನಿಗೆ ಮಾತ್ರ ಇರೋದು. ಏ ರಾಜಕಾರಣಿ, ನಿನಗೂ ನನಗೂ ವ್ಯತ್ಯಾಸ ಇಷ್ಟೇ. ನೀನು ಲೂಟಿ ಮಾಡಿ ಬದುಕ್ತೀಯ, ನಾವು ನಾಟಿ ಮಾಡಿ ಬದುಕ್ತೇವೆ. ಏ ರಾಜಕಾರಣಿ, ನೀ ಎಂಎಲ್ಎನೇ ಆಗಿರಬಹುದು, ಎಂಪಿನೇ ಆಗಿರಬಹುದು, ಮಂತ್ರಿನೇ ಆಗಿರಬಹುದು, ಮುಖ್ಯಮಂತ್ರಿನೇ ಆಗಿರಬಹುದು. ಆದರೆ ಈ ರೈತ ಬೆಳೆದ ಅನ್ನ ತಿನ್ನೋದಕ್ಕೆ ನೀನು ತಲೆ ಬಾಗಿಸಲೇಬೇಕು. ತುತ್ತು ಅನ್ನ ತಿನ್ನುವ ಮುನ್ನ ನೆನೆಯುವ ಈ ಅನ್ನದಾತನನ್ನ. ಕುವೆಂಪು ಅವರು ಒಂದು ಮಾತನ್ನ ಹೇಳಿದ್ದಾರೆ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೇವಂತಿ, ಸಹರಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳ ದೊರೆ ಸಾನಿ ಸಹಧರ್ಮಿಣಿ. ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋ ಮಾಡಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಸೇವಂತಿ. ನಿಂತು ಎಷ್ಟು ಸೊಕ್ಕಿನಿಂದ ನಿನ್ನ ಹೆಸರು ಪರಿಚಯಿಸುತ್ತಿರುವೆಯೋ ಮಗನೇ, ನಿನ್ನಂತ ರಾಕ್ಷಸರನ್ನ ಮಡ್ಡ ಹಾಕೋಕೆ ಈ ಕಲಿಯುಗದಲ್ಲಿ ಆ ಶ್ರೀಕೃಷ್ಣ ಕಲ್ಕಿಯ ಅವತಾರ ಎತ್ತಿ ಬಂದೇ ಬರ್ತಾನೆ. ನಮ್ಮಂತ ರೈತರಿಗೆ ನ್ಯಾಯ ಒದಗಿಸಿಕೊಟ್ಟೇ ಕೊಡ್ತಾನೆ. ನ್ಯಾಯ ನೀತಿ ಧರ್ಮ ಎಲ್ಲಿದ್ದಾಳೆಯ ನಿನ್ನ ನ್ಯಾಯ ದೇವತೆ? ಕರ್ನಾಟಕನ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ಹೇಳಿ ಬಂದು ಹೋದ ಎಷ್ಟೋ ರಾಜಕಾರಣಿಗಳು ನಿಮ್ಮಂತ ರೈತರನ್ನು ಮಣ್ಣು ಮುಕ್ಕಿಸಿ ತಮ್ಮ ಖಜಾನೆಯನ್ನು ತುಂಬಿಸಿಕೊಂಡ್ರು. ಯಾಕೆ ಅವರು ಕಾಣಲಿಲ್ಲವೇ ಆ ನಿಮ್ಮ ನ್ಯಾಯ ದೇವತೆ ಕಣ್ಣಿಗೆ? ನಮ್ಮಂತ ಶ್ರೀಮಂತರು ಆ ನ್ಯಾಯ ದೇವತೆ ಕಣ್ಣಿಗೆ ಕರಿ ಬಟ್ಟೆ ಕಟ್ಟಿ ಪಕ್ಕದಲ್ಲಿ ಕೂಡಿಸಿರುವಾಗ ನಿಮ್ಮಂತ